Hello everyone, good morning and welcome back to the channel from Madgaon, Goa. ಸೊ ನಿನ್ನೆ ರಾತ್ರಿ ನಾನು ತ್ರಿಶೂರಿಂದ ಮಡ್ಗಾಂವ್ಗೆ ಬಂದೆ. ಸೊ ಇವತ್ತು ಬೆಳಗ್ಗೆ ಟ್ರೈನ್ ಇದೆ ಮಡ್ಗಾಂವ್ ಟು ಮುಂಬೈ ಮಂಡವಿ ಎಕ್ಸ್‌ಪ್ರೆಸ್ಸು. ತುಂಬ ಚೆನ್ನಾಗಿದೆ ಟ್ರೈನು ಅಂತ ನಾನು ರಿವ್ಯೂಸ್ ಕೇಳಿದ್ದೀನಿ. ನೋಡೋಣ ಹೇಗಿದೆ ಎಕ್ಸ್ಪೀರಿಯನ್ಸು ಅಂತ. ಸೊ ಕೋಚಸ್ ಎಲ್ಲ ಸಖತ್ ಕ್ಲೀನಾಗಿ ಕಾಣ್ತಾ ಇದೆ. ಫುಲ್ ವಾಶ್ ಮಾಡಿದ್ದಾರೆ. ಒಂದು ಸ್ವಲ್ಪನೂ ಮಾರ್ಕ್ಸ್ ಇಲ್ಲ, ಸ್ಟೇನ್ಸ್ ಇಲ್ಲ. ಸೊ ಎಕ್ಸಲೆಂಟ್ ಮೇಂಟೆನೆನ್ಸ್ ಆಫ್ ದ ಕೋಚಸ್. ಬಾತ್ರೂಮು ಚೆನ್ನಾಗಿದೆ. ಸೊ ತುಂಬ ಡೆನ್ಸ್ಲಿ ಪಾಪ್ಯುಲೇಟೆಡ್ ಗೋವಾ. ಮತ್ತು ಟೂರಿಸಮು ತುಂಬ ಜಾಸ್ತಿ ಇದೆ ಇಲ್ಲಿ. ಸೊ ಎಲ್ಲಿ ನೋಡಿದ್ರು ಜನ, ಟ್ರಾಫಿಕ್ಕು. ಟ್ರೈನ್ ಇಸ್ ದ ಬೆಸ್ಟ್ ವೇ ಟು ಟ್ರಾವೆಲ್ ಅಕ್ರಾಸ್ ಗೋವಾ ಅನ್ಸುತ್ತೆ ನನಗೆ. ಸೊ ಯಾವುದೋ ಒಂದು ಕೇಬಲ್ ಬ್ರಿಡ್ಜ್ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ. ಮೋಸ್ಟ್ಲಿ ಏರ್ಪೋರ್ಟ್ಗೂ ಎಲ್ಲ ಕನೆಕ್ಟಿವಿಟಿ ಎಸ್ಟಾಬ್ಲಿಷ್ ಮಾಡಬೇಕು ಅನ್ಸುತ್ತೆ.
ಸೊ ಇವಾಗ ನೋಡ್ತಾ ಇರೋದು ಡಾಕ್ಟರ್ ಸಲೀಂ ಅಲಿ ಬರ್ಡ್ ಸ್ಯಾಂಕ್ಚುರಿ ಹತ್ರ ಇರೋ ಏರಿಯಾ. ಇಲ್ಲಿ ಮ್ಯಾಂಗ್ರೋವ್ ಫಾರೆಸ್ಟ್ ಇದೆ. ಸೊ ಇಲ್ಲಿಗೆ ಬಂದ್ರೆ ಡಿಫ್ರೆಂಟ್ ವೆರೈಟೀಸ್ ಆಫ್ ಬರ್ಡ್ಸ್ ನೋಡ್ಬೋದು, ಸೀಸನ್ ಅಲ್ಲಿ ಬರಬೇಕು ಆದ್ರೆ. ಸೊ ಬ್ರೇಕ್ಫಾಸ್ಟ್ಗೆ ನಾನು ಇವತ್ತು ಪೋಹ ತೊಗೊಂಡಿದ್ದೀನಿ ಡೈರೆಕ್ಟ್ ಫ್ರಮ್ ಪೆಂಟ್ರಿ. ಪೋಹ ಬಿಟ್ಟರೆ ಇಲ್ಲಿ ಉಪ್ಮಾ ವಡ ಇದೆ, ಇಡ್ಲಿ ವಡ, ಬ್ರೆಡ್ ಆಮ್ಲೆಟ್ಟು. ಸೊ ಇಲ್ಲಿ ಈ ಟ್ರೈನಲ್ಲಿ ಪ್ಯಾಂಟ್ರಿ ಕಾರ್ ಇದೆ, ಸೊ ಏನು ಯೋಚನೆ ಇಲ್ಲ, ಎಲ್ಲ ಬರ್ತಾನೆ ಇದೆ, ಒಂದು 5 ನಿಮಿಷಕ್ಕೊಂದು ಏನೋ ಒಂದು ವೆರೈಟಿ ಬರ್ತಾನೆ ಇದೆ. ಸೊ ಈಗ ನಾವು ಮಹಾರಾಷ್ಟ್ರದಲ್ಲಿದ್ದೀವಿ. ಗೋವಾ ಬಿಟ್ಬಿಟ್ಟು ಇವಾಗ ಮಹಾರಾಷ್ಟ್ರ ಎಂಟರ್ ಆಗಿದ್ದೀವಿ. ಸಿಂಧುದುರ್ಗಲ್ಲಿ ಸುಮಾರು ಪ್ಯಾಸೆಂಜರ್ಸ್ ಹತ್ಕೊಂಡ್ರು. ಸೊ ಟ್ರಿವೆಂಡ್ರಮ್ ಟು ಮಡ್ಗಾಂವ್ ರೂಟ್ ತರ ಈ ರೂಟಲ್ಲೂ ರಿವರ್ಸ್ ತುಂಬಾ ನೋಡ್ಬೋದು. ಬಟ್ ಒಂದ್ ಏನೋ ಡಿಫ್ರೆನ್ಸ್ ಅಂದ್ರೆ ಇದು ಕಂಪ್ಲೀಟ್ ಕೋಸ್ಟಲ್ ರೂಟ್ ಅಲ್ಲ, ಇದು ಬೆಟ್ಟ ಗುಡ್ಡದ ಮಧ್ಯದಲ್ಲಿ ಹೋಗುತ್ತೆ ಈ ರೂಟು.
ಗೋವಾ ಟು ಮುಂಬೈ ರೂಟು. ಬಟ್ ಕೇರಳ ಟು ಗೋವಾ ರೂಟಲ್ಲಿ ಜಾಸ್ತಿ ಕೋಸ್ಟಲಲ್ಲೇ ಕವರ್ ಆಗುತ್ತೆ. ಸೊ ಅದೊಂದು ಮೇಜರ್ ಡಿಫ್ರೆನ್ಸು. ಸೊ ವೈಭವವಾಡಿ ರೋಡ್ ಅಂತ ಇವಾಗ ಸ್ಟೇಷನ್ ಸಿಕ್ತು. ಈ ಕೊಂಕಣ್ ರೈಲ್ವೇಸ್ ಅಲ್ಲಿ ಎಲ್ಲ ಸ್ಟೇಷನ್ಸು ಸಣ್ಣ ಸಣ್ಣ ಸ್ಟೇಷನ್ಸು, ಯಾವುದು ಟೈಲ್ಸ್ ಹಾಕಿರೋದು ಶೈನಿಂಗ್ ಫ್ಲೋರಿಂಗ್ ಇರೋ ಸ್ಟೇಷನ್ಸ್ ಇಲ್ಲ ಇಲ್ಲಿ. ಸೊ ಇದೇ ಒಂದು ಮಜಾ ನೋಡೋದಕ್ಕೆ. ಸ್ಮಾಲ್ ಸ್ಟೇಷನ್ಸ್ ಮತ್ತೆ ತಿನ್ನಕ್ಕೆ ಆಪ್ಷನ್ಸ್ ಇದೆ ಇಲ್ಲಿ, ಸುಮಾರು ಆಪ್ಷನ್ಸ್ ಇದೆ. ಎಲ್ಲ ಸ್ಟೇಷನ್ಸ್ ಅಲ್ಲೂ ಇದೆ, ಟ್ರೈನ್ಸ್ ಒಳಗಡೆನೂ ಸಿಗುತ್ತೆ. ಸೊ ಊಟ ತಿಂಡಿಗೆ ಏನು ಪ್ರಾಬ್ಲಮ್ ಇಲ್ಲ ಈ ರೂಟಲ್ಲಿ. ಸೊ ಕೊಂಕಣ್ ರೂಟಲ್ಲಿ ಕೊಂಕಣಿ ಕ್ಯುಸಿನ್ ತುಂಬಾನೇ ಫೇಮಸ್ಸು. ಮಾಲ್ವಾನಿ ಕ್ಯುಸಿನ್ ಅಂತ ಒಂದಿರುತ್ತೆ, ರತ್ನಗಿರಿ ಸೈಡಲ್ಲಿ ಬೇರೆ ಥರ ಇರುತ್ತೆ, ಪ್ಲಸ್ ಮುಂಬೈ ಹತ್ತತ್ರ ಬಂದರೆ ಅಲ್ಲಿ ಬೇರೆ ಥರ ಕ್ಯುಸಿನ್ ಇರುತ್ತೆ. ಸೊ ಇಲ್ಲಿ ವೆರೈಟೀಸ್ ಆಫ್ ಕ್ಯುಸಿನ್ಸ್ ಟ್ರೈ ಮಾಡ್ಬೋದು. ಸೊ ರೋಡ್ ಟ್ರಿಪ್ ಮಾಡಿದ್ರೆ ಇಲ್ಲಿ ನಾವು ಸಣ್ಣ ಸಣ್ಣ ಹೋಟೆಲ್ಸ್ಗೆ ಹೋಗ್ಬಿಟ್ಟು ಅಥೆಂಟಿಕ್ ಕೊಂಕಣಿ ಮೀಲ್ಸ್ ತಿನ್ಬೋದು. ಸೊ ಲಂಚಿಗೆ ನಾನು ಪ್ರೈವೇಟ್ ಯಾರಿಗೂ ಆರ್ಡರ್ ಕೊಟ್ಟಿದ್ದೆ. ಸೊ ಅವ್ರು ಬಂದು ಡೆಲಿವರ್ ಮಾಡಿದ್ರು. ಪನ್ನೀರ್ ಗ್ರೇವಿ ಇದೆ, ಪ್ಲಸ್ ಚಿಪ್ಸ್ ಇದೆ, ರೊಟ್ಟಿ ಇದೆ, ಆಮೇಲೆ ರೈಸ್ ಇದೆ. ಸ್ವಲ್ಪ ಟೇಸ್ಟ್ ತುಂಬಾ ಚೆನ್ನಾಗಿದೆ, ಮನೆ ಥರ ಇದೆ.
ಸೊ ಈಗ ರತ್ನಗಿರಿ ಎಂಟರ್ ಮಾಡಿದ್ದೀವಿ. ರತ್ನಗಿರಿ ಮ್ಯಾಂಗೋಸ್ ತುಂಬಾನೇ ಫೇಮಸ್ಸು. ಸೊ ಇಲ್ಲಿಂದ ಎಲ್ಲ ಕಡೆ ಎಕ್ಸ್ಪೋರ್ಟ್ ಆಗುತ್ತೆ, ಇವನ್ ಔಟ್ಸೈಡ್ ಆಫ್ ಇಂಡಿಯಾನು ಎಕ್ಸ್ಪೋರ್ಟ್ ಆಗುತ್ತೆ. ಸುಮಾರು ಜನ ನೀವು ತಿಂದಿರಬೇಕು ರತ್ನಗಿರಿ ಅಲ್ಫೋನ್ಸೋ ಮ್ಯಾಂಗೋಸ್. ಸೊ ಈಗ ನಾನು ಉಕ್ಷಿ ರೀಜನ್ ಇದ್ದೀನಿ. ಉಕ್ಷಿ ಅಂದ್ರೆ ಇಲ್ಲಿ ಸುಮಾರು ವಾಟರ್ ಫಾಲ್ಸ್ ಫೇಮಸ್ಸು. ಉಕ್ಷಿ ವಾಟರ್ ಫಾಲ್ಸ್ ಅಂತಾನೆ ಇದೆ, ಅದು 2 ಟನಲ್ಸ್ ಮಧ್ಯದಲ್ಲಿ ಬರುತ್ತೆ. ಸೊ ತುಂಬಾ ಕಮ್ಮಿ ಟೈಮ್ಗೆ ಅದು ಕಾಣುತ್ತೆ. ಸೊ ನೀವು ಕ್ಯಾಮ್ರಾ ಇಟ್ಕೊಂಡು ರೆಡಿ ಆಗಿರ್ಬೇಕು. ನಾನು ಅನ್ಫಾರ್ಚುನೇಟ್ಲಿ ಮಿಸ್ ಮಾಡ್ಕೊಂಡ್ಬಿಟ್ಟೆ, ಬಟ್ ನಾನು ನೋಡಿದೆ ವಾಟರ್ ಫಾಲ್ಸ್ ತುಂಬಾನೇ ಬ್ಯೂಟಿಫುಲ್ ಆಗಿತ್ತು. ಮತ್ತೆ ವೆಸ್ಟರ್ನ್ ಘಾಟ್ಸ್ ಎಲ್ಲ ನೋಡಬಹುದು ನಾವು. ನೋಡಿ, ಫುಲ್ ಗ್ರೀನರಿ ಇದೆ. ಮಾನ್ಸೂನ್ ಟೈಮಲ್ಲಿ ಬಂದ್ರೆ ಇಟ್ಸ್ ಅಮೇಝಿಂಗ್. ಸೊ ಸಮ್ಮರಲ್ಲಿ ಬಂದ್ರೆ ಇಲ್ಲಿ ಇಷ್ಟು ಗ್ರೀನರಿ ಇರಲ್ಲ, ಎಲ್ಲ ಬ್ರೌನ್ ಆಗಿಬಿಡುತ್ತೆ. ಸೊ ಮಾನ್ಸೂನ್ ಆಗಸ್ಟ್ ಬಿಫೋರ್ ಸೆಪ್ಟೆಂಬರ್ ಅಕ್ಟೋಬರ್ ಬರಬೇಕು. ಸೊ ಅಕ್ಟೋಬರ್ ಆದ್ಮೇಲೆ ಫುಲ್ ಲ್ಯಾಂಡ್ಸ್ಕೇಪ್ ಚೇಂಜ್ ಆಗಿಬಿಡುತ್ತೆ. ಅದು ಚೆನ್ನಾಗಿರುತ್ತೆ, ಬಟ್ ಈ ತರ ಮ್ಯಾಜಿಕಲ್ ಇರಲ್ಲ ಅದು.
ಸೊ ಚಿಪ್ಲೂನ್ ಹತ್ರ ಬರ್ತಾ ಇದೆ. ಸೊ ಇವಾಗ ಫುಲ್ ಕ್ಲೌಡಿ ಆಗೋಯ್ತು, ಸ್ವಲ್ಪ ಮಳೆನೂ ಬಂತು, ಅದಕ್ಕೆ ಸ್ವಲ್ಪ ಗ್ರೀನರಿ ಇನ್ನೂ ಜಾಸ್ತಿ ಕಾಣ್ತಾ ಇದೆ. ಸೊ ಈ ರೂಟಲ್ಲಿ ನೋಡಿದೀನಿ, ಊರ ಹೆಸರು ತುಂಬಾನೇ ಚಿಕ್ಕ ಚಿಕ್ಕದು. ಖೇಡ್ ಅಂತ ಒಂದಿದೆ, ವೀರ್ ಅಂತ ಒಂದಿದೆ. ಸೊ ದೊಡ್ಡ ದೊಡ್ಡ ಹೆಸರು ಜಾಸ್ತಿ ಇಲ್ಲ ಈ ರೂಟಲ್ಲಿ.
ಸೊ ಇಂಥ ಲ್ಯಾಂಡ್ಸ್ಕೇಪಲ್ಲಿ ಕರ್ವ್ಸ್ ನೋಡೋದೇ ಚಂದ ಅಲ್ವಾ. ನೋಡಿ ಹೇಗೆ ಕ್ಲೌಡ್ ಫಾರ್ಮೇಶನ್ ಇದೆ ಇದು ಬೆಟ್ಟದಲ್ಲಿ. ಆ ಬ್ಯಾಕ್ ಡ್ರಾಪ್ ಅಲ್ಲಿ ಈ ರೈಲ್ವೆ ಇಂಜಿನ್ ನೋಡ್ಬೇಕು ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಕೊಂಕಣ್ ರೀಜನ್ ಆಲ್ಮೋಸ್ಟ್ ನಾವು ಎಂಡಲ್ಲಿ ಇದ್ದೀವಿ. ಇನ್ನೇನು ಮುಗಿತಾ ಬಂತು, ಆಮೇಲೆ ಕತ್ಲೇನೂ ಆಗ್ತಾ ಬಂತು ಆಕ್ಚುಲಿ. ಸೊ ಇನ್ ಫರ್ದರ್ ವಿಡಿಯೋಸ್ ತೆಗಿಯಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಇನ್ನು ನಾನು ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬಾಂಬೆ ರೀಚ್ ಆಗ್ಬಿಡ್ತೀವಿ. ಸೊ ರೀಚ್ ಆಗೋಷ್ಟರಲ್ಲಿ ಕತ್ಲಾಗ್ಬಿಡುತ್ತೆ. ಸೊ ಐಲ್ ಎಂಡ್ ದ ವಿಡಿಯೋ ಹಿಯರ್. ಐಲ್ ಸಿ ಯು ಇನ್ ದ ನೆಕ್ಸ್ಟ್ ವಿಡಿಯೋ with another exciting journey. Till then, take care and stay safe.